ಶರಣಂ ಶರಣಂ ದೇವಿ ಕೃಪಾಕರಿ ಪಾಲಿಸುವ ನವರತ ತಾಯಿ ಶ್ರೀ ಗೌರಿ ಪಾಲಿಸುವ ನವರತ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರಿ ಶರಣಂ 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 ದೇವಿ ಕೃಪಾಕರಿ ಪಾಲಿಸುವ ನವರತ ತಾಯಿ ಶ್ರೀ ಗೌರಿ ಪಾಲಿಸುವ ನವರತ ತಾಯಿ ಶ್ರೀ ಗೌರಿ ಶರಣಂ ಶರಣಂ ದೇವಿ ಕೃಪಾಕರಿ ರಂಗ, ಭೂಮಿ ತಾಯಿ ಕೊಟ್ಟ ಸಿಹಿ ಹಬ್ಬದ ಅಮೃತವನ್ನು ಭೂಮಿ ತಾಯಿಗೆ ಸಿಂಪಡಿಸಿ ಸಂತೋಷಳಾದೆಯಾ? ಆಯ್ತು ಸ್ವಾಮಿ. ಅಮ್ಮ, ಸೃಷ್ಟಿ ಸೇರಿದ್ದೇವೆ. ಕುಂಭವೇಣಿಯ ಉದರದಲ್ಲಿ ಹರಿದು ಬಂದ ಅಂಬುಜಮುಖಿಯಂತೆ ವರ್ಣರಂಜಿತರಾದ ಈ ಬಡ ರೈತರಿಗೆ ಎಡೆ ಮಾಡಿ ಉಣಿಸಿದ ಮಹಾತಾಯಿಯಮ್ಮ ನೀನು. ಮಹಾತಾಯಿ, ನಿನಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಹಗಲು ರಾತ್ರಿ ಎನ್ನದೆ ಈ ಭೂತಾಯಿಯೊಂದಿಗೆ ದುಡಿಯುತ್ತಿರುವ ನನ್ನ ಪತಿ, ನನ್ನ ಮೈದುರರು ಸುಖ ಚಿಂತೆ ನಿನಗಿರಲಿ ತಾಯಿ. ಅವರ ಸುಖ ಚಿಂತೆ ನಿನಗಿರಲಿ. ಅಷ್ಟೇ ಅಲ್ಲ, ನೀನು ಕೊಟ್ಟ ಪೈರಿಗೆ ಈ ರೈತರು ಸುಖದಿಂದ ನೈವೇದ್ಯವನ್ನು ಇಟ್ಟಿದ್ದಾರೆ. ಆ ನೈವೇದ್ಯವನ್ನು ಸ್ವೀಕರಿಸಿ ಎಲ್ಲರನ್ನು ಸುಖವಾಗಿಡಮ್ಮ. ನಮ್ಮೆಲ್ಲರನ್ನು ಸುಖವಾಗಿಡು ನೀನು. ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿರಿಸಿಕೊಂಡು ಸುಂದರ ನಿನ್ನ ರೈತ ಮಗನನ್ನು ಸದಾ ಉದ್ಧರಿಸು ಮಹಾತಾಯಿ. ನಿನಗೆ ನನ್ನ ನಮಸ್ಕಾರಗಳು. ಒಪ್ಪತ್ತಿಗೆ 20 ಹನಿ ರೈತನ ಬೆವರು ಕುಡಿದು ಅಡಿದಾವರೆಗಳನ್ನಿಡದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಜಗತ್ತಿಗೆ ಅನ್ನದಾತನೇ ರೈತನೆಂದು ಘೋಷಣೆ ಕೂಡ ಹೊರಡಿಸಿದ್ದಿ. ಆದರೆ ಇಂದೆಲ್ಲಿದೆ ತಾಯಿ ಆ ನಿನ್ನ ರೈತನಿಗೆ ಸ್ವಾತಂತ್ರ್ಯ? ಕಟುಕ ವ್ಯಾಪಾರಿ ಅಧಿಕಾರಸ್ಥರ ಕೈಯಲ್ಲಿ ಸಿಕ್ಕು ಒದ್ದಾಡುತ್ತಿದೆ ಈ ನಿನ್ನ ರೈತನ ಕತ್ತು. ಅದಕ್ಕೆ ನಿನ್ನ ಪಾದ ಕಮಲಗಳಿಗೆ ಎರಗಿ ಬೇಡಿಕೊಳ್ಳುವೆ ತಾಯಿ, ಈ ನಿನ್ನ ರೈತನನ್ನು ಸದಾ ಉತ್ತರಿಸೆಂದು. ಹೌದು ಸ್ವಾಮಿ, ಇಂದು ಸಿಹಿ ಹುಣ್ಣಿಮೆ. ಈ ಭೂತಾಯಿಗೆ ಉಣಬಡಿಸದೆ ಸಿಹಿ ಹೋಳಿಗೆ ಮಾಡಿ ಈ ಭೂತಾಯಿಗೆ ಉಣಬಡಿಸದೆ ಮತ್ಯಾರಿಗೆ ಉಣಬಡಿಸಲಿ ಸ್ವಾಮಿ? ನಾನು ಈ ತಾಯಿಯನ್ನು ಪೂಜಿಸುವ ಭಾಗ್ಯ ಸಿಕ್ಕಿದೆ ಅಲ್ಲ, ನಾವೇ ಭಾಗ್ಯವಂತರಲ್ವೇನ್ರಿ? ರೀ, ಮೊದಲು ಈ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ ನೀವು.
ನಿಜ ಗಂಗಾ. ನಸುಕಿನಲ್ಲಿ ಎತ್ತು ದನಕರಗಳು ಹಾಕಿರುವ ಸಗಣೆ ಕಸವನ್ನು ನೆತ್ತಿಯ ಮೇಲೆ ಹೊತ್ತು ತಿಪ್ಪೆಗೆ ಹಾಕುವವನೇ ನಿಜವಾದ ರೈತ. ಅಂದ ಹಾಗೆ ಚಿನ್ನದ ಬೆಳೆ ಕೊಟ್ಟು ಹಣ್ಣಿನ ಮನೆ ಕಟ್ಟೆಂದು ಮುಗಿಲೆತ್ತರ ತುಂಬಿ ನಿಂತಿರುವ ಈ ಫಲದ ಜಲವನ್ನೇ ಕಿತ್ತು ಬೀಸಾಕುತ್ತಾರಲ್ಲ ಈ ವ್ಯಾಪಾರಸ್ಥ ಶ್ರೀಮಂತರು. ನಿಜವಿದೆ ಸ್ವಾಮಿ, ನಿಮ್ಮ ಮಾತು. ನಂಬಿದ ಭಕ್ತರನ್ನು ಯಾವತ್ತೂ ಕೈ ಬಿಡುವುದಿಲ್ಲ ಈ ತಾಯಿ. ರೀ, ಅಷ್ಟೇ ಅಲ್ಲ, ಈ ತಾಯಿಗೆ ಬಡವರು ಶ್ರೀಮಂತರು ಎಂಬ ಭೇದ ಭಾವ ಇಲ್ಲ. ಭಕ್ತಿ ಮಾರ್ಗದಿಂದ ಮುಕ್ತಿ ಹೊಂದಿ ಈ ಮಣ್ಣನ್ನು ಮುಟ್ಟಿದ್ದೆ ಆದ್ರೆ ಈ ಮಣ್ಣು ಚಿನ್ನವಾಗುವುದರಲ್ಲಿ ಸಂದೇಹವಿಲ್ಲ. ಈ ನಮ್ಮ ಬಾಳು ಮಣ್ಣಿನಿಂದ ಹುಟ್ಟಿ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಅದರದೇ ನಮ್ಮ ಕರ್ತವ್ಯ, ನಾವು ಮಾಡಲೇಬೇಕು. ದುಡಿತವೇ ದುಡ್ಡಿನ ತಾಯಿ ಎಂದ ಹಾಗೆ ಈ ವರ್ಷ ತುಂಬಿ ನಿಂತ ಈ ಬೆಳೆ ರೈತನ ಕೊಳೆಯನ್ನು ಕಳೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರಲ್ಲಿ ತಮ್ಮನ ಮದುವೆ ಕೂಡ ಮಾಡಿ ಮುಗಿಸಿಬಿಡೋಣ. ಸ್ವಾಮಿ, ಮನೆತನದ ಖರ್ಚು ಅಲ್ಲದೆ ಬೀಜ ಗೊಬ್ಬರದ ಪರಿಸ್ಥಿತಿಯ ಒತ್ತಡವೇ ಉದ್ಭವಿಸಿ ನಿಂತಾಗ ಈ ಸಲದ ಬೆಳೆಯಲ್ಲಾದರೂ ಚೆನ್ನಾಗಿ ಹಣ ಸಂಪಾದಿಸಿದ್ರಾಯ್ತು. ಗಡ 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 ಗುಡು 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 ಗಡ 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 ಗಡುಗಿ ಸುಭದ್ರ ಗುಡು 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 ಗುಡುಗಿ ಸುಭದ್ರ ವೀರಭದ್ರ ಅಣ್ಣ, ಅತ್ತಿಗೆ ಈಗ ಬಂದಿಯೇನಪ್ಪ? ಹೌದಣ್ಣ, ಈಗಲೇ ಬಂದೆ. ಏನಪ್ಪ ಮೈದುನ, ವಾರದ ಗಂಟಲೆ ಕುಸ್ತಿ ಕಬಡ್ಡಿ ಅಂತ ಮನೆ ಬಿಟ್ಟು ಹೋದ್ರೆ ಮನೆಯಲ್ಲಿ ಹೇಳುವವರು ಕೇಳುವವರು ಯಾರು ಇಲ್ಲ ಅಂತ ತಿಳಿದುಕೊಂಡ್ರವೇನೋ ನೀನು? ಅಂತ ತಪ್ಪು ದಾರಿ ಹಿಡಿಯುವನಲ್ಲ ಅತ್ತಿಗೆ ಈ ನಿನ್ನ ಮೈದುನ. ಒಂದು ವಾರ ಮನೆ ಮರೆತು ತಿರುಗಿದರು. ಈ ಅಣ್ಣ ಅತ್ತಿಗೆಯರ ಹೆಸರನ್ನು ಉಳಿಸಲಿಕ್ಕೆ ಹೋಗಿದ್ದೆ ಗೊತ್ತೇನಮ್ಮ. ಅಣ್ಣ ಅತ್ತಿಗೆಯರು ತುತ್ತು ಮಾಡಿ ಉಣಿಸಿದ ಭಾಗ್ಯ ಇಂದು ಸಾರ್ಥಕವಾಗಿ ರಾಜ್ಯ ಮಟ್ಟದ ಕುಸ್ತಿ ಸ್ಪರ್ಧೆಯಲ್ಲಿ ಕಣಕ್ಕೇನೆ ಶೆಟ್ಟು ಮಾಡಿಸಿ ಕಡಗೆದ್ದು ತಂದಿದ್ದಾನೆ ಈ ನಿನ್ನ ತಮ್ಮ. ನೋಡಿಲಿ, ಬಹಳ ಸಂತೋಷವಾಯಿತು ತಮ್ಮ. ನಿನಗೆ ಅಣ್ಣ ನೆನೆಸಿಕೊಂಡಿದ್ದಕ್ಕೂ ನನ್ನ ಜನ್ಮ ಸ್ವಾರ್ಥಕವಾಯಿತು ಕಣಪ್ಪ, ನನ್ನ ಜನ್ಮ ಸ್ವಾರ್ಥಕವಾಯಿತು. ಸ್ವಾಮಿ, ಹುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತದೆ ಹೊರತು ಯಾವತ್ತು ಹುಲಿ ಹುಟ್ಟುವುದಿಲ್ಲ ರೀ, ಯಾವತ್ತು ಇಲ್ಲಿ ಹುಟ್ಟುವುದಿಲ್ಲ. ಮೈದುನ, ನಿನ್ನಿಂದ ನಿಮ್ಮ ತಂದೆಯವರ ಕೀರ್ತಿ ಉಳಿತಪ್ಪ, ನಿನ್ನ ತಂದೆಯವರ ಕೀರ್ತಿ ಉಳಿತು. ಮೈದುನ, ನನ್ನದೊಂದು ಮಾತು, ನ್ಯಾಯ ನಿಷ್ಠೆ ಧರ್ಮಕ್ಕೆ ತಲೆ ತಗ್ಗಿಸು. ಸಂಪಾದನೆ ಸ್ವಾರ್ಥಕ್ಕೆ ಮಾತ್ರ ಯಾವತ್ತು ತಲೆ ತಗ್ಗಿಸಬೇಡ ಮೈದುನ, ತಲೆ ತಗ್ಗಿಸಬೇಡ ನೀನು. ಅಷ್ಟೇ ಅಲ್ಲ ತಮ್ಮ, ಭೂತಾಯಿ ಒಡಲಲ್ಲಿ ಜನಿಸಿ ಗಂಡುಗಲಿ ಎನಿಸಿಕೊಂಡಿರುವ ನಾವು ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಈ ಭೂತಾಯಿ ಸೇವೆಗಾಗಿ ದೇಹ ಬೀಳಲಿ, ಭಾರತದಲ್ಲಿ ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣವೇ ಹೋಗಲಿ. ಆದರೆ ಸತ್ಯವನ್ನೆಂದಿಗೂ ಕೈ ಬಿಡಬೇಡ. ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿಯೂ ಕೂಡ ನೋಡಬೇಡ. 9 ತಿಂಗಳು ಹೊತ್ತು ಹೆತ್ತ ಆ ನಿನ್ನ ತಂದೆ ತಾಯಿಗಳ ಮನವನ್ನು ನೋಯಿಸಬೇಡ. ನಿನ್ನಲ್ಲಿ ಸ್ವಾರ್ಥಕತೆ ಬಂದಾಗ ಒಡ ಹುಟ್ಟಿದ ಅಣ್ಣ ತಮ್ಮಂದಿರರಿಗೆ ದ್ರೋಹ ಬಗೆಯಬೇಡ. ನಿನ್ನನ್ನು ನಂಬಿ ಬಂದ
ನಾಳೆ ತಾಟಿ ಕಟ್ಟಿಸಿಕೊಳ್ಳುವ ಆ ನಿನ್ನ ಹೆಂಡತಿಗೂ ಕೂಡ ಮೋಸ ಮಾಡಬೇಡ. ಹೆಣ್ಣು ಹೊಣ್ಣು ಮಣ್ಣು, ಹೆಣ್ಣಿನಿಂದಲೇ ಈ ದೇಹ, ಮಣ್ಣಿನಲ್ಲಿ ಈ ಶರೀರ ಎಂಬಂತೆ ಮಣ್ಣಿನಲ್ಲಿ ಹೊಣ್ಣನ್ನು ಕಾಣುವ ಏಕೈಕ ವ್ಯಕ್ತಿ ಎಂದರೆ ಇದೇ ರೈತ. ಈ ನಾಡ ರಕ್ಷಣೆಗಾಗಿ ಭೂತಾಯಿ ಮಗನಾಗಿ ದುಡಿಯುವುದು ಮಾತ್ರ ಮರೆಯಬೇಡ. ಸತ್ಯವಾಗಿ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ಹೊಂಡ ರೌಡಿಗಳ ಎದೆ ಮೆಟ್ಟಿ ನಿಂತು ಸತ್ಯದ ಸರಿ ಮಾರ್ಗವನ್ನೇ ನನ್ನ ಎದೆಗೆ ಅಂಟಿಸಿಕೊಂಡು ನಾಡನ್ನು ಉಳಿಸುವ ಈ ಭೂತಾಯಿಗಾಗಿ ದುಡಿವೆ. ಈ ಭೂತಾಯಿಯ ಮಗನಾಗಿಯೇ ಮಡೆಯುವೆ. ಅಂದಾಗ ಸಹೋದರ, ರೈತನಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥಕವಾಗುತ್ತದೆ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕೇ ಹೊರತು ಒಬ್ಬರನ್ನು ಜಬರ್ದಸ್ತ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಇನ್ನೊಬ್ಬರ ಕಾಲ ಕೆಳಗೆ ಕೈಯೊಡ್ಡಿ ಸಂಬಳ ಕೇಳದೆ ನಾಡ ರಕ್ಷಣೆಗಾಗಿ ಭೂತಾಯಿ ಮಗನಾಗಿ ನಿಜ ಅಣ್ಣ. ಏನೇ ಆಗಲಿ ನಂಬಿ ತಿಳಿದುಕೋ ಈ ಮಣ್ಣಿನ ಮರ್ಮವನ್ನು. ಕಾಲ ಮತ್ತೊಮ್ಮೆ ನಮ್ಮ ಭೂತಾಯಿ ಬಂಗಾರವೆಂದು ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವವನ್ನಾಗಲಿ. ಕಾಲ ಮತ್ತೊಮ್ಮೆ ಜನರರಿವಿಗೆ ಬಂತು, ನಮ್ಮ ಭೂತಾಯಿ ಬಂಗಾರವೆಂದು. ಕಾಲ ಮತ್ತೊಮ್ಮೆ ಜನರರಿವಿಗೆ ಬಂತು, ನಮ್ಮ ಭೂತಾಯಿ ಬಂಗಾರವೆಂದು. ಕೊರೋನಾ ಬಂದು ಬೆಂಗಳೂರು ಬಿಟ್ಟು ಓಡೋಡಿ ಬಂದೆವು ಹಳ್ಳಿಗೆ. ಬಾಳು ಮನುಜರೇ ಇನ್ನು ಮುಂದು, ನಮ್ಮ ಹಳ್ಳಿನೇ ಮುಗಿಲೆತ್ತರವೆಂದು. ನಮ್ಮ ಭೂತಾಯಿ ಕಷ್ಟ ಸುಖ ಸೋಲು ಗೆಲುವು ನಮ್ಮ ಬದುಕಲ್ಲಿ ಒಂದಾಗೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಇರಲಿ ಅನುಬಂಧ ಎಂದೆಂದಿಗೂ. ಕಳೆವುದು ರಾತ್ರಿ ಬಲು ಬೇಗ, ಬರುವನು ಸೂರ್ಯ ಬೆಳಕಾಗ. ಬೇಡ ನಮಗೆ ಪ್ರೀತಿ, ನಾವು ಪ್ರೀತಿ ಜೊತೆ ನಮ್ಮ ಗುರಿಯನ್ನು ನಾವು ಕಾಣುವ. ಲಾ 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 ಗಂಗಾ, ತಮ್ಮ ಹಸಿದು ಬಂದಂತೆ ಕಾಣುತ್ತದೆ. ಭೂಮಿ ತಾಯಿ ಪ್ರಸಾದವನ್ನು ಕೊಟ್ಟು ಬಿಡು, ಊಟ ಮಾಡಲಿ. ಅಣ್ಣ, ನೀನು ಬರಬೇಕಿತ್ತಣ್ಣ. ನಾನು ಇನ್ನು ಶೇಂಗಾ ಬೆಳೆಗೆ ನೀರು ಹಾಯಿಸಬೇಕಾಗಿದೆ ತಮ್ಮ. ಮೊದಲು ನೀನು ಊಟ ಮಾಡು. ಆಯ್ತಣ್ಣ. ರೀ, ಎಂತ ತುಂಟನಿದ್ದಾನ್ರಿ ನಮ್ಮ ಶಕ್ತಿ. ತುಂಟನಿದ್ದರು ಬಲು ಬಂಟನಿದ್ದಾನೆ ಗಂಗಾ ನನ್ನ ತಮ್ಮ. ಹೌದ್ರಿ, ಜನ್ಮ ಜನ್ಮಾಂತರ ಅತ್ತಿಗೆ ಎಂಬ ಮಮತೆಯ ಪದವನ್ನು ಹೃತ್ಪೂರ್ವಕವಾಗಿ ತನ್ನ ಹೃದಯದಲ್ಲಿ ಹೇಗೆ ಪೂಜಿಸುತ್ತಾನೆ ನೋಡು. ಹೌದ್ರಿ, ಜನ್ಮ ಜನ್ಮಾಂತರದಲ್ಲಿ ತಾಳಿದ್ರು ಕೂಡ ನನ್ನ ಮೈದುನ ಪುನರ್ಜನ್ಮ ತಾಳಿದ್ರು ನನ್ನ ಮೈದುನ ಹುಟ್ಟಿ ಬರಲಿ ಅಂತ ಆ ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳುತ್ತೇನೆ. ರೀ, ಶೇಂಗಾದ ಹೊಲಕ್ಕೆ ನೀರು ಹಾಯಿಸಿ ಎತ್ತುಗಳನ್ನು ತೆಗೆದುಕೊಂಡು ಬರ್ರಿ, ನಾನು ಮನೆಗೆ ಹೋಗ್ತೀನಿ. ನಿಲ್ಲಿ. ಏನೇ ಗಂಗಾ ನದಿ, ಏನೇ ಮನಸ್ಸಿನಲ್ಲಿ ಮೋಡಿ ಮಾಡಿ ಗಂಗಾ ನದಿ ಹಾಗೆ ಜುಳು ಜುಳುನೆ ಹರಿಯುವ ಹಾಗೆ ಓಡಿ ಹೊರಟಿರುವೆಯಲ್ಲ. ಅನುರಾಗದಲೆಯಲ್ಲಿ ಇಂಪಾದ ಈ ಹಸಿರು ತಂಪಿನಲ್ಲಿ ಒಂದು ಇಂಪಾದ ಗೀತೆಯನ್ನು ಹಾಡುಬಾರೇ ನನ್ನ ಚಿನ್ನ. ಏನ್ರಿ ನೀವು, ಇಷ್ಟು ವಯಸ್ಸಾದ್ರೂ ಕೂಡ ಸಣ್ಣ ಮಕ್ಕಳಂತೆ ಹಾಡಿಕೊಂಡಿದ್ರೆ ಈ ನಿಮ್ಮ ದನಿಯುವುದೇ ಸ್ವಾಮಿ ನನ್ನ ಹಾಡಿನಿಂದ. ನನ್ನ ಮನೆ ಅಷ್ಟೇ ಅಲ್ಲ ಗಂಗಾ, ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಭೂಮಿ ತಾಯಿಗೂ ಕೂಡ ಆ ಮೇಘರಾಜ ಧರೆಗಿಳಿದಾಗ ಅವಳ ಮನ ಕೂಡ ತಣಿದು ದಣಿಯುತ್ತದೆ. ಹೌದೇ? ಮೂಗುತಿ ಮತ್ತು ಚಂದ, ವಾಲೆ ಚುಂಕಿಗಟ್ಟು ಚಂದ, ಪಾಸಗಳ ಪಟ್ಟು ಚಂದ, ನಾಗಜನೆ ಜೊಟ್ಟು ಚಂದ. ಮೂಗುತಿ ಮತ್ತು ಚಂದ, ವಾಲೆ ಚುಂಕಿಗಟ್ಟು ಚಂದ, ಗಟ್ಟು ಚಂದ, ಮುತ್ತು ಚಂದ, ಪಾಸಗಳ ಪಟ್ಟು ಚಂದ, ನಾಗಜನೆ ಜೊಟ್ಟು ಚಂದ. ಬೆಲ್ಲದಷ್ಟು ತುಟಿ ಚಂದ, ಜೊಳು ನಡು ಚಂದ, ಬಾನ ಬೆಳ್ಳಿ ಬೆಳದಿಂಗಳಿನ ಮಗಳ ಮೂಗುತಿ ಮತ್ತು ಚಂದ, ವಾಲೆ ಚುಂಕಿಗಟ್ಟು ಚಂದ, ಕಾಸಗಳ ಬಟ್ಟು ಚಂದ, ನಾಗಜನೆ ಜೊಟ್ಟು ಚಂದ.
ಡ್ಯಾನ್ಸ್ ಮಾಡಿ ತುಂಬ ಸುಸ್ತಾಗಿದ್ದೀರಾ? ಬನ್ನಿ ಒಳಗಡೆ ನಿಮಗೋಸ್ಕರ ಬಿಸಿ ಬಿಸಿಯಾದ ಅಡುಗೆ ಮಾಡಿದ್ದೀನಿ, ಊಟ ಮಾಡಿವರಂತೆ ನೀವು. ಆಯ್ತು ನಡಿ ಗಂಗಾ. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದಾತ್ಮಾನಂ ದುಷ್ಕೃತಂ ಅಭ್ಯುತ್ಥಾನಾಯ ಅಶುದ್ಧಾಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಕಲಿಯುಗದಲ್ಲಿ ಅಧರ್ಮದ ಅಟ್ಟಹಾಸ ಹೆಚ್ಚಾದಾಗ, ಅನ್ಯಾಯ ತಾಂಡವಾಡುತ್ತಿರುವಾಗ ನಮ್ಮಂತ ಕಾಳಧನಿಕರನ್ನ ಮಟ್ಟ ಹಾಕಲಿಕ್ಕೆ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಜನಿಸಿ ಬರ್ತಾನೆ ಅಂತ. ಆದ್ರೆ ಇದು ಕಲಿಯುಗ. ಈ ಕಲಿಯುಗದಲ್ಲಿ
ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕಲಿಕ್ಕೆ ಆ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವಿಲ್ಲ. ಸಂಪತ್ತಿನ ಸಾಮ್ರಾಜ್ಯವನ್ನೇ ಸ್ಥಾಪಿಸಬೇಕೆಂದು ಆ ರುದ್ರೇಗೌಡ ಮನೆಗೆ ಕಾಲಿಟ್ಟ ಈ ನಾಗರಾಜನ ಮನಸ್ಸು ನಿರ್ಭೀತವಾಗಿ ಅಪ್ಪರಿಸಿ ಇಳುಕಿ ಹಾಕುತ್ತಿದೆ ಆ ಬಡ ಹುಡುಗಿ ಯಮುನೆಯ ಮೇಲೆ. ಯಮುನಾ, ಆಹಾ, ಏನು ನಿನ್ನ ಒನಪು, ವಯ್ಯಾರದ ನೆನಪು. ಸಾಗರದ ಅಲೆಗಳಂತೆ ಹೊಳೆದು ಹೊರಸೂಸಿ ಮನೆ ಕಟ್ಟಿ ನಿಂತಿದೆ ಈ ಚೆಲುವ ನಾಗರಾಜನ ಎದೆಯಲ್ಲೇ. ಯಮುನಾ, ಇಂದ್ರನ ಅರಗಿಣಿಯಂತಿರುವ ನೀನು ನನ್ನ ಅರ್ಧಾಂಗಿಣಿಯಾಗಬೇಕಾದರೆ ನಾಳೆ ನಿನ್ನ ತಂದೆ ಚಂದ್ರುವಿನ ಕೊಲೆಯಾಗಲೇಬೇಕು. ಅಂದಾಗ ತೀರುತ್ತದೆ ನನ್ನ ಕಾಮೋದ್ರೇಕದ ಬಯಕೆ. ಇದೇ ಬಯಕೆಯಲ್ಲೇ ಹಾವಿನ ರೋಷದಂತೆ ಮುಸುಗುತ್ತಿರುವ ಆ ರುದ್ರೇಗೌಡನ ಆಯಿಲ್ ಮಿಲ್ಲನ್ನು ಬುಡಮೇಲು ಮಾಡಿ ಅವನ ಸಿರಿ ಸಂಪತ್ತನ್ನೆಲ್ಲ ಎತ್ತಿ ಹಾಕಿ ಲಕ್ಷ್ಮೀ ಪುತ್ರ ನೆನೆಸಿಕೊಳ್ಳದಿದ್ದರೆ ನನ್ನ ಹೆಸರು ರಾಜ ನಾಗರಾಜನೇ ಅಲ್ಲ. ರುಚಿ ಬೇರೆ ಇಲ್ಲ.